बेळगाव मनपा निवडणुकीत झालेल्या काही लोपदोषांमध्ये सुधारणा करून येणाऱ्या जिल्हा पंचायत निवडणुकीत सर्व क्षेत्रात आम आदमी पार्टीचे उमेदवार स्पर्धा करणार असल्याचे आम आदमी पार्टी जिल्हाध्यक्ष विजय पाटील यांनी सांगितले. गुरुवारी शहरातील कन्नड साहित्य भवन येथे आयोजित पत्रकार परिषदेत म्हणाले की आगामी जिल्हा पंचायत तालुका पंचायत निवडणुकीत आपचे उमेदवार स्पर्धा करणार आहेत. आम आदमी पार्टीत सामील होण्याची इच्छा असणारे माजी आमदार पक्षाच्या सिद्धांतांना मान्य करून असल्यास आम आदमी पार्टीला बळ मिळेल असे ते म्हणाले. इलेक्शन मिळाले आम आदमी पार्टी भागवहिसलु खचितवागिदे. ಅದರಿಂದ ನಾವು ಆಲ್ರೆಡಿ ನಮ್ಮ ತಯಾರಿ ಎಲ್ಲ ಚಾಲು ಮಾಡಿದ್ದೇವೆ. ಅದೇ ರೀತಿಯಾಗಿ ಫಸ್ಟ್ ಸ್ಟೆಪ್ ಅಂತೇಳಿ ನಮ್ಮ ಖಾನಾಪುರ ತಾಲೂಕದ ಅಧ್ಯಕ್ಷರಂತಾಗಿ ಭೈರು ಪಾಟೀಲ್ ಅವರನ್ನು ನೇಮಿಸಿದ್ದೇವೆ. ಅವರು ನಮ್ಮ ಸಿಬ್ಬಂದಿ ಕ್ಯಾಂಡಿಡೇಟ್ ಕೂಡ ಆಗ್ತಾ ಇರಬೇಕಂತಂದ್ರೆ ಅದೇ ರೀತಿಯಾಗಿ ತಲವಾರ್ಪರ್ ಅಂತ ಬಂದಿದ್ದಾರೆ. ಅವರು ನಮ್ಮ ಕಾಗವಾಡ ತಾಲೂಕದ ಜಡ್ ಪಿ ಮತ್ತು ಟಿಪಿ ಇಲೆಕ್ಷನ್ ಬಗ್ಗೆ ಎಲ್ಲ ಅದೇ ರೀತಿಯಲ್ಲಿ ಉರ್ಚಿ ತಾಲೂಕಿನಲ್ಲಿ ಕೂಡ ಕ್ಯಾಂಡಿಡೇಟ್ ನಾವು ತಯಾರು ಮಾಡಿದ್ದೇವೆ. ಅವರು ಜಡ್ ಪಿ ಮತ್ತು ಟಿಪಿ ಇಲೆಕ್ಷನ್ ತಯಾರಿ ಮಾಡ್ತಾರೆ. ಅದೇ ರೀತಿಯಾಗಿ ಸುಮಾರು 100 ಜಡ್ ಪಿ ಕ್ಯಾಂಡಿಡೇಟ್ಸ್ ನಾವು ತಯಾರಿ ಮಾಡೋಕ್ಕೆ ಚಾಲು ಮಾಡಿದ್ದೇವೆ. ನಾವೇನು ಈ ಪ್ಲಸ್ ಮುಖಾಂತರ ಕೇಳ್ಕೊಂಡ್ರೆ ಯಾರಾದರೂ ನಮ್ಮ ಎಕ್ಸ್ ಎಮ್ ಎಲ್ ಎಗಳಾಯಿತು, ಎಕ್ಸ್ ಜಡ್ ಪಿ ಆಯಿತು, ಎಕ್ಸ್ ಟಿ ಪಿ ಆಯಿತು, ಅಥವಾ ಫ್ರಮ್ ದ ಜಿಲ್ಲಾದಲ್ಲಿ ಪ್ರಮುಖ ವ್ಯಕ್ತಿಗಳು ಆಯಿತು, ನಮ್ಮ ಪಾರ್ಟಿ ಸಿದ್ಧಾಂತ ಒಪ್ಪೋದಿದ್ರೆ ತಾವು ದಯವಿಟ್ಟು ನಮ್ಮನ್ನು ಸಂಪರ್ಕಿಸಬೇಕು. ಹಾಗೂ ಈ ಪಾರ್ಟಿ ಮುಂದೆ ಬಂದು ಕೈ ಜೋಡಿಸಿ ಒಂದು ದೇಶ ಸೇವೆಯಲ್ಲಿ ಕೈ ಜೋಡಿಸಬೇಕೆಂದು ವಿನಂತಿಸುತ್ತೇನೆ. ಈಗಾಗಲೇ ತಾವು ಗೊತ್ತಿರ್ತಂಥ ಗಟ್ಟಿಯಲ್ಲಿ ಸುಮಾರು 900 ಕೋಟಿ ರೂಪಾಯಿದು ಎನ್ವಲ್ ಬಜೆಟ್ ಇದೆ. 900 ಕ್ರೋರ್ ರುಪೀಸ್ ಎನ್ವಲ್ ಬಜೆಟ್ ಇದೆ. ಇಷ್ಟು ಬಜೆಟ್ ಇದ್ದರೂ ಕೂಡ ಭಾಳಷ್ಟು ಹಳ್ಳಿಯಲ್ಲಿನ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಆದರೆ ಇನ್ನೇನು ನೋಡ್ಬೋದಾಗಿತ್ತು, ವಿಧಾನಮಂಡಲ ಹೇಳಿದ್ದಾರೆ ಸುಮಾರು 300 ಹಳ್ಳಿಗಳಲ್ಲಿ ಸ್ಮಶಾನ ಕೂಡ ಇಲ್ಲ ಅಂತ. ಕವಟಿಮಠ ಸಾಹೇಬ್ರನ್ನು ಕ್ವಶನ್ ಕೇಳಿದ್ದಾರೆ, ಅದಕ್ಕೆ ಡೆಪ್ಯೂಟಿ ಮಿನಿಸ್ಟರ್ ಆನ್ಸರ್ ಕೊಡ್ತಾರೆ. 300 ಕ್ಕಿಂತ ಹೆಚ್ಚು ಹಳ್ಳಿಗಳಲ್ಲಿ ಸ್ಮಶಾನ ಕೂಡ ಇಲ್ಲ ಅಂತಾರೆ. ಇನ್ನು ಮುಂದೆ ಡೆವಲಪ್ ಮಾಡೋರು, ಈ ಇಲೆಕ್ಷನ್ ಬಂದರು ಅದನ್ನು ನೆನಪು ಬಂದವರು. ಆ ರೀತಿಯಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಆಯಿತು, ಸ್ಕೂಲ್ಸ್ಗಳಾಯಿತು, ರೋಡು ಒಳಚರಂಡಿ ಎಲ್ಲ ಇಟ್ಕೊಂಡು ಡೆವಲಪ್ಮೆಂಟ್ ಮಾಡಬೇಕಂತೇಳಿ ಒಂದು ಮ್ಯಾನಿಫೆಸ್ಟೋ ಮಾಡಿ ನಾವು ಜಡ್ ಪಿ ಮತ್ತು ಟಿ ಪಿ ಇಲೆಕ್ಷನ್ನಲ್ಲಿ ಭಾಗವಹಿಸುತ್ತೇವೆ. ಅದಕ್ಕೆಲ್ಲರೂ ದಯವಿಟ್ಟು ಸಹಕರಿಸಬೇಕೆಂದು ಇಷ್ಟು ನಾವು ಪ್ರಶ್ನೆ ಅಂತ ಹೇಳ್ತೇವೆ. ಯಾವ ತಾಲೂಕಿನಲ್ಲಿ ಎಷ್ಟೆಷ್ಟು ಕ್ಯಾಂಡಿಡೇಟ್ಗಳು ಇದು ಮಾಡಿದ್ರು? ಈಗ ಭೈರು ಪಾಟೀಲ್ ಅವರೇನು ಖಾನಾಪುರ ತಾಲೂಕು ಅಧ್ಯಕ್ಷ ಇದ್ದಾರೆ, ಅವ್ರದ್ದು 7 ಕ್ಕೆ 7 ಜಡ್ ಪಿ ತಯಾರಾಗಿದ್ದಾರೆ, 20 ಕ್ಕೆ 20 ಟಿ ಪಿ ಅವ್ರು ಮೇಲ್ಸೋ ವ್ಯವಸ್ಥೆ ಅವ್ರು ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮದು ಗೆಲ್ಯಾ 16 ವರ್ಷಾಂಪಾಸೂನ್ ಬುಡಾಕಡೂನ್ ನವೀನ್ ವಸಾಹತ್ ಝಾಲಿ ನಾಹಿ, ಕಾರಣ ಸ್ಥಳೀಯ ಅಧಿಕಾರ್ಯಾಂವರ್ ಆಮದಾರಾಂಚಾ ದಬಾವ್ ಅಸಲ್ಯಾನೆ ಆಪ್ ಯಾ ವಿಷಯಾವರ್ ತೀವ್ರ ಆಂದೋಲನ್ ಕರ್ಣಾರ್ ಅಸಲ್ಯಾಸೆ ತೆ ಮ್ಹಣಾಲೆ. ಯಾವೇಳಿ ಅರವಿಂದ ಕಪಾಡಿಯಾ, ಅನೀಸ್ ಸೌದಾಗರ್ ಸಹ ಅನ್ಯ ಉಪಸ್ಥಿತ ಹೋತೆ.